ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲ? ಬಲ್ಲಾಲ್ಸ್ ಕ್ಯಾಬೂಸ್ ಇವತ್ತು ಶಿಫ್ಟ್ ಆಗಿದೆ ಬ್ಯಾಂಗ್ಳೂರಿಗೆ. ಸೊ ನಾನು ನಿಮ್ಮ ಪ್ರೀತಿಯ ಅಶ್ವಿನಿ ಆರ್ ಶೆಟ್ಟಿ, ನಿಮ್ಮ ಜೊತೆ ನನ್ನ ಪ್ರೀತಿಯ ಕವಿತಾ ಅವರಿದ್ದಾರೆ. ಇವರು ಹೊಸದಾಗಿ ಒಂದು ಚಾನೆಲ್ ಸ್ಟಾರ್ಟ್ ಮಾಡಿದ್ದಾರೆ, ಕವಿ ರುಚಿ ಅಂತ. ಸಖತ್ತಾಗಿದೆ. ಬಲ್ಲಾಲ್ಸ್ ಕ್ಯಾಬೂಸ್ ಅನ್ನ ನೀವು ಯಾವ ತರ ಸಪೋರ್ಟ್ ಮಾಡಿ ಪ್ರೀತಿಯಿಂದ ನಡ್ಸ್ಕೊಂಡು ಬರ್ತಾ ಇದ್ದೀರಾ, ಅದೇ ತರ ಈ ಕವಿ ರುಚಿ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನೆಲ್ ಅಲ್ಲಿ ನಾನು ಶೇರ್ ಮಾಡದಂತಹ ರೆಸಿಪೀಸ್ ಗಳನ್ನ ಇವರು ಇವರ ಕವಿ ರುಚಿ ಚಾನೆಲ್ ಅಲ್ಲಿ ದಿನಾ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರ ವಿಡಿಯೋವನ್ನ ನೋಡಿದ್ಮೇಲೆ ಒಂದು ಲೈಕ್ ಕೊಟ್ಟು ಅವರಿಗೂ ನಂತರನೇ ಸಪೋರ್ಟ್ ಮಾಡಿ. ನೀವು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಡಿ, ಈ ವಿಡಿಯೋಸ್ ಗಳನ್ನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ಅವರಲ್ಲೂ ಈ ವಿಡಿಯೋಸ್ ಗಳನ್ನ ನೋಡಿ ಅವರಿಗೆ ಸಪೋರ್ಟ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿ. ನಮ್ಮಂತಹ ಸ್ಟಾರ್ಟರ್ಸ್ ಯಾರೆಲ್ಲ ಇದಾರೆ ಅವರಿಗೆಲ್ಲರಿಗೂ ಇದೇ ತರ ನಿಮ್ಮ ಪ್ರೀತಿಯ ಧಾರೆಯನ್ನ ಎರಿತಾ ಇರಿ ಅಂತ ಹೇಳ್ತಾ ನೋಡಿ, ಇದು ಕವಿತಾ. ಕವಿತಾ, ನೀವು ಸ್ವಲ್ಪ ಮಾತಾಡಿ. ಥ್ಯಾಂಕ್ ಯು ಸೋ ಮಚ್. ಆಕ್ಚುಲಿ ನನ್ನ ಇನ್ಸ್ಪಿರೇಷನ್ ಬಲ್ಲಾಲ್ ಕ್ಯಾಬೂಸ್ ಅವರೇ, ಅಶ್ವಿನಿ ಅವರೇ. ಆಕ್ಚುಲಿ ಅವ್ರ ಇನ್ಸ್ಪಿರೇಷನ್ ತಗೊಂಡು ನಾನು ಕವಿರುಚಿ ಚಾನೆಲ್ನ ಓಪನ್ ಮಾಡಿದ್ದೀನಿ. ಸೊ ಈ ಕವಿರುಚಿ ಚಾನೆಲ್ ಸ್ಟಾರ್ಟ್ಅಪ್ ಚಾನೆಲ್. ಸೊ ನನಗೆ ನಿಮ್ಮೆಲ್ಲರೂ ಆಶೀರ್ವಾದ, ಸಬ್ಸ್ಕ್ರೈಬ್ಸ್ ಆ್ಯಂಡ್ ಲೈಕ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಎಲ್ಲ ವೆಜ್ ರಿಲೇಟೆಡ್ ಫುಡ್ಡು ಕ್ವಿಕ್ ಆಗಿ ಮಾಡುವಂಥ ರೆಸಿಪಿಗಳು ಎಲ್ಲ ಬ್ಯಾಚುಲರ್ಸ್ಗೆ ಈಸಿ ಆಗುವಂತಹ ರೆಸಿಪಿ, ಎಸ್ಪೆಷಲಿ ಬ್ಯಾಚುಲರ್ಸ್ ವರ್ಕಿಂಗ್ ವುಮೆನ್ ವರ್ಕಿಂಗ್ ಫ್ಯಾಮಿಲಿಯಲ್ಲಿರೋರಿಗೆ ಸೊ ತುಂಬಾ ಯೂಸ್ ಆಗುತ್ತೆ. ಸೊ ಬಿಕಾಸ್ ನಾನು ವರ್ಕಿಂಗ್ ವುಮೆನ್ ಹಾಗಾಗಿ ಸ್ವಲ್ಪ ಈಸಿಯಾಗಿ ಮಾಡೋ ಅಂತ ಇದನ್ನ ನಾನು ನಿಮ್ಗೆ ತೋರಿಸ್ತಾ ಇರ್ತೇನೆ ಅಲ್ಲಿ. ಸೊ ಆಲ್ಸೋ ಲೈಕ್ ಸಮ್ ಪಾಸಿಟಿವ್ ಬೂಸ್ಟರ್ಸ್ ಹಾಕ್ತಾ ಇರ್ತಿದ್ದೆ ಅಲ್ಲಿ ನೋಡಿ. ಮೋಟಿವೇಶನ್ ಟಾಕ್ಸ್ ಇರುತ್ತೆ ಸಮ್ ಟೈಮ್ಸ್. ಸೊ ಅದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಒಂದು ಆಲ್ರೆಡಿ ನಾನು ಮಾಡಿದ್ದೀನಿ, ಬಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಆದಷ್ಟು ಬೇಗ ಮಾಡ್ತೀನಿ. ಸೊ ನಿಮ್ಮ ಎನ್ಕರೇಜ್ ಇರಲಿ, ನೀವು ಅವ್ರಿಗೂ ಎನ್ಕರೇಜ್ ಮಾಡಿ, ಎನ್ಕರೇಜ್ ಮಾಡ್ತಾ ಇದ್ದೀರಾ, ನಮಗೂ ಅದೇ ರೀತಿ ಎನ್ಕರೇಜ್ ಮಾಡಿ, ನಾವು ಹೊಸ ಹೊಸ ರುಚಿಗಳ ಜೊತೆಗೆ ಹೊಸ ಹೊಸ ರೆಸಿಪಿ ಜೊತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೇವೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಥ್ಯಾಂಕ್ ಯು ಸೋ ಮಚ್. ಬಾಯ್.